ವೆಲ್ಕಮ್ ಟು ಮೈ ಸ್ಟುಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ USB ಕೇಬಲ್ ಕಟ್ ಆಗಿದೆ. ಈ ಕಟ್ನ ಯಾವ ಥರ ಜಾಯಿನ್ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನೋಡಿ, ಇಲ್ಲಿ ಇಷ್ಟು ಕಟ್ ಆಗಿದೆ. ವಯರ್ ಒಳಗಡೆ ಜಾಯಿಂಟಿಂಗ್ಸ್ ಯಾವುದು ಕಟ್ ಆಗಿಲ್ಲ, ಮೇಲೆ ಸ್ಕಿನ್ ಮಾತ್ರ ಕಟ್ ಆಗಿದೆ. ಅದಕ್ಕೆ ಫಸ್ಟು ಗಮ್ ಹಾಕ್ಕೊತಾ ಇದ್ದೀನಿ. ಜಾಯಿಂಟಿಂಗ್ ಹತ್ರ ಆ ಗಮ್ ಡ್ರೈ ಆಗೋಕ್ಕೆ ಒಂದು 10 ಮಿನಿಟ್ಸ್ ಬ್ರೇಕ್ ಬಿಡಬೇಕು. 10 ಮಿನಿಟ್ಸ್ ಬ್ರೇಕ್ ಬಿಟ್ಟಾಗಿದೆ. ಬ್ರೇಕ್ ಆಗಿದ್ಮೇಲೆ ಈ ಗಮ್ ಡ್ರೈ ಆಗಿದ್ಮೇಲೆ ವಯರ್ ಸ್ಲೀವ್ ತಗೊಂಡು ಸೈಜ್ ಎಷ್ಟಿದೆಯೋ ಅಷ್ಟಕ್ಕೆ ಸ್ಲೀವ್ನ ಕಟ್ ಮಾಡ್ಕೊಬೇಕು. ಸ್ಲೀವ್ನ ಇವಾಗ ಪೈಪ್ ಒಳಗಡೆ ಹಾಕ್ಕೋಬೇಕು. ಸ್ಲೀವ್ ಹಾಕಾಗಿದೆ. ಈಗ ಪೈಪ್ನ ಲೈಟಾಗಿ ಹೀಟ್ ಮಾಡಬೇಕು. ನೋಡಿ, ಹೀಟ್ ಮಾಡ್ತಾಯಿದ್ರೆ ಪೈಪ್ ಸಿಂಕ್ ಆಗ್ತಾ ವಯರ್ ಜೊತೆಗೆ ಜಾಯಿಂಟ್ ಆಗಿಬಿಡುತ್ತೆ. ಹೀಟ್ ಮಾಡ್ಕೊಂಡಾಗಿದೆ. ಆ ಕಡೆ ಸ್ಲೀವ್ ಕೂರಿಸಿದ್ದೀನಿ. ನೋಡಿ, ಬೆಂಡ್ ಮಾಡಿದ್ರೂ ಪೈಪ್ ಕಟ್ಟಾಗಲ್ಲ, ಪೈಪ್ ಗಟ್ಟಿ ಇರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ವ್ಯೂ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.